ಇಲ್ಲಿನ ಸೋಮವಾರಪೇಟೆಯಲ್ಲಿರುವ ಪುಟಾಣಿ ಅಂಗಡಿ ಒತ್ತುವರಿ ತೆರವು ವಿರೋಧಿಸಿ ರಸ್ತೆಯಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಧರಣಿ ನಡೆಸಿ ಪುರಸಭೆ ಅಧಿಕಾರಿಗಳ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಒತ್ತುವರಿ ಮಾಡಿಕೊಂಡು ಈರಣ್ಣ ಪುಟಾಣಿ ಎಂಬುವರು ಅಂಗಡಿ ಕಟ್ಟಿಕೊಂಡಿದ್ದಾರೆಂದು ಪುರಸಭೆ ಅಧಿಕಾರಿಗಳು ತೆರವು ಕಾರ್ಯಾಚರಣೆ ನಡೆಸಿದರು. ಅಂಗಡಿ ಮುಂಭಾಗದಲ್ಲಿ ತೆರವು ಮಾಡುತ್ತಿದ್ದಂತೆ ಅಂಗಡಿ ಮಾಲೀಕರು ಮತ್ತು ಶಾಸಕರು ಹೈಡ್ರಾಮಾ ನಡೆಸಿದರು. ದಾಖಲಾತಿ ತಂದು ಒತ್ತುವರಿಯಾದ ಎಲ್ಲ ಪ್ರದೇಶ ತೆರವು ಮಾಡುವಂತೆ ಶಾಸಕರು ಪಟ್ಟು ಹಿಡಿದರು. ದಿವಸ ಮಾಡಿ ಬರ್ತಾವ ಖರೆ ಇವ್ರು ಇದ್ದಾಗ ಅಧಿಕಾರಿ ಇದ್ದಾಗ ದಂಧೆ ಮಾಡಿಲ್ಲ ಇದ್ದಾವ ಹೊಲಸಗಿರಿ ದಂಧೆ ಬಂದ್ ಮಾಡಿ ಹಿಂಗಾಗ ಹೊಯ್ಕೋತ್ ಹೊಂಟಿದಾರ ಅವ್ರ ನಮ್ಮ ಅಟ್ಟ ಆಗಿದಾವು ಸಾಹೇಬ್ರ ನಮ್ಮ ಅಟ್ಟ ಆಗಿದ್ದಾವೆ ಹೇಳಿರ್ಬೇಕಾರೆ ಒಪ್ತನ್ನ ನಮ್ಮದು ಪುಟಾಣಿ ಇದಾವ ಒಂದು ಒಟ್ಟು ಮುಂದೆ ಅಟ್ಟ ಆಗಿದೆ ಹೇಳ್ರಿ ಒಪ್ತಾನ ಎಲ್ಲ ತೆಗಿರ್ಲ ರೋಡ್ ಬೇಗಿನೂ ಬಂದವ ಎಲ್ಲ ನಾವು ಮಾತಾನ ರಸ್ತೆಯಲ್ಲಿ ಏಕಾಏಕಿ ರಸ್ತೆ ಬಂದ್ ಮಾಡಿದ್ರಿಂದ ಆಂಬ್ಯುಲೆನ್ಸ್ ಮತ್ತು ನಾಗರಿಕರು ಪರದಾಡಿದ್ರು. ದೀಪಾವಳಿ ಸಂದರ್ಭದಲ್ಲಿ ಅಂಗಡಿ ಮುಂದೆ ಶೆಡ್ ಹಾಕಿದ್ದಾರೆ. ಪರವಾನಗಿ ಪಡೆಯದೆ ಶೆಡ್ ನಿರ್ಮಿಸಿದ್ದಾರೆಂಬ ಆರೋಪದ ಹಿನ್ನೆಲೆಯಲ್ಲಿ ಪುರಸಭೆಯಿಂದ ತೆರವು ಕಾರ್ಯಾಚರಣೆ ನಡೆಸಿದ್ರು. ಶಾಸಕರು ದರಣಿ ನಡೆಸುತ್ತಿದ್ದಂತೆ ಮುಖ್ಯಾಧಿಕಾರಿ ಯುಟರ್ನ್ ಹೊಡೆದರು. ಉಳಿದಿರುವ ಅಂಗಡಿ ಮುಂಭಾಗ ರಿಪೇರಿ ಮಾಡುವುದಾಗಿ ಮುಖ್ಯಾಧಿಕಾರಿ ಸುಂದರ್ ರೋಗಿ ಹೇಳಿದ್ರು. ಅತಿಕ್ರಮಣ ಹಿನ್ನೆಲೆ ತೆರವು ಮಾಡಲು ಬಂದಿದ್ದೇವೆ, ಈಗ ಅದನ್ನ ಯಥಾಸ್ಥಿತಿ ರಿಪೇರಿ ಮಾಡುತ್ತೇವೆ ಎಂದ ರೋಗಿ ಶಾಸಕರ ಒತ್ತಡಕ್ಕೆ ಮಣಿದರು. ಶ್ರೀ ವಾಡ್ಯದವ್ರದ ತೆರವುಗೊಳಿಸಕ ಬಂದಿದ್ದು ಅದು ತಾಂತ್ರಿಕ ಇರುವುದರಿಂದ ಅದು ಕಟ್ಟಿಯನ್ನ ಒಡೆದಿದ್ದು ನಮ್ಮ ಸಿಬ್ಬಂದಿ ಅದನ್ನ ಇವತ್ತು ಸಂಜೆ ಒಳಗೆ ಅದನ್ನ ಯಥಾಸ್ಥಿತಿ ಮಾಡಿಕೊಡ್ತೀವಿ. ಅಲ್ಲ ಯಾಕೆ ತೆರವು ಮಾಡಿದ್ರೆ ಅದು ಯಾಕೆ ತೆರವು ಮಾಡಿದ್ರೆ ಅದು ನಮ್ಮ ಮುನ್ಸಿಪಾಲ್ಟಿಯಿಂದ ಅವರು ಅನುಮತಿ ಪಡೆದಿರಕಿಲ್ಲ. ಅನುಮತಿ ಇದು ಮಾಡಿದ್ರೆ ತೆರವುಗೊಳಿಸಕ್ಕೆ ಅನುಮತಿ ಎಷ್ಟು ಕೊಡ್ತೀವಿ? ಈ ಸುಮಾರು ಪೇಟೆ ಒಳಗಡೆ ಈ ತೆರವುಗೊಳಿಸ್ತಾ ಇದ್ದೀರಿ ಈಗಾಗಲೇ ಆಲ್ರೆಡಿ ಎನ್ ಎಚ್ ಪುರದವರು ಈಗ ಸೋಮವಾರ ಪೇಟೆ ಆಲ್ರೆಡಿ ಎನ್ ಎಚ್ ಪುರದವರು ಸ್ಟೇಟ್ ಆಗಿದವರು ಆಲ್ರೆಡಿ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಬಟ್ ಅವರು ಶೆಡ್ ನಿರ್ಮಾಣ ಸಂದರ್ಭದಲ್ಲಿ ಅವ್ರು ಮುನ್ಸಿಪಾಲ್ಟಿಯಿಂದ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ. ಪರ್ಮಿಷನ್ ತಗೋತ್ ನಾವು ಹೇಳಿದ್ವಿ. ಆ ಸಂದರ್ಭದಾಗ ಸದರಿ ಅವರು ಹೈಕೋರ್ಟ್ಗೆ ಹೋಗಿದ್ರು. ಸದರಿ ಹೈಕೋರ್ಟ್ ಅದು ಮುನ್ಸಿಪಾಲ್ಟಿಯಿಂದ ಆಗಿತ್ತು. ಅದಕ್ಕೆ ಬಂದ್ ಮಾಡಿ ನಾವು ಮೂರು ನೋಟಿಸ್ ಕೊಟ್ಟಿದ್ವಿ ಅವ್ರಿಗೆ. ಅದಕ್ಕೆ ಅವ್ರು ಹಾಗೆ ಕನ್ಸ್ಟ್ರಕ್ಷನ್ ಮಾಡಿದ್ರು. ನಾವು ತೆರವು ಕಳ್ಸಕ್ಕೆ ಬಂದಿದ್ವಿ. ಅದು ತಕರಾರು ಇತ್ತನ ನಾವು ಬಂದಿವಿ. ತಕರಾರು ಸಾರ್ವಜನಿಕ ಅವರು ಮುಗುಳಿ ಅಂತ ಮಾಡಿದ್ರು. ಬಳಿಕ ಮಾತನಾಡಿದ ಶಾಸಕ ಹುಕ್ಕೇರಿ ಅವರು ಒತ್ತುವರಿ ತೆರವು ಮಾಡುವುದಾದ್ರೆ ಎಲ್ಲವನ್ನು ತೆರವು ಮಾಡಬೇಕು, ಒಬ್ಬರನ್ನೇ ಟಾರ್ಗೆಟ್ ಮಾಡಿ ತೆರವು ಮಾಡಲು ಮುಂದಾಗಿದ್ದಾರೆ. ಕೋರ್ಟ್ನಲ್ಲಿ ವಿಚಾರ ಇದೆ. ನೋಟಿಸ್ ನೀಡದೆ ಮನೆಯಲ್ಲಿ ಎಲ್ಲರೂ ಮಲಗಿರುವಾಗ ತೆರವು ಕಾರ್ಯಾಚರಣೆ ಮಾಡುತ್ತಿದ್ದಾರೆ. ಪುರಸಭೆಯಲ್ಲಿ ಚರ್ಚೆ ನಡೆಸಿಲ್ಲ. ಸದಸ್ಯರ ಜೊತೆಗೆ ಚರ್ಚಿಸದೆ ತೆರವು ಮಾಡುತ್ತಿದ್ದಾರೆ, ಹಾಗಾಗಿ ನಾನು ಬಂದಿದ್ದೇನೆ ಎಂದು ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಸುಮಾರ ಒಂದು ಅಂಗಡಿ ಮುಂದೆ ಸ್ವಲ್ಪ ಅಡಿಷ್ನಲ್ ಅವ್ರು ಏನಾರು ಒಂದು ಶೆಡ್ ಹಾಕಿ ದೀಪಾವಳಿ ಸಂದರ್ಭದಾಗ ತಮ್ಮ ವ್ಯಾಪಾರ ಆಗಲಿ ಅಂತ ಮುಂದೆ ಒಂದು ಶೆಡ್ ಹಾಕಿದರು. ಸುಮಾರೀಗ ಒಂದು ಎರಡು ನಾಲ್ಕು ವರ್ಷದಿಂದ ಈಗಲೇ ಕೋರ್ಟ್ದಲ್ಲಿ ಅದು ವಿಷಯ ನಡೆದಿತ್ತು. ಕೋರ್ಟ್ ಬರೀ ಇದಷ್ಟೇ ಇಲ್ಲ, ಎಲ್ಲೆಲ್ಲಿ ಇಲ್ಲಿಗಲ್ ಅದಾವೆ ಇಡೀ ಎಲ್ಲೆಲ್ಲಿ ಅತಿಕ್ರಮಣ ಆಗಿದ್ದಾವೆ ಅತಂದ ಈಗಾಗಲೇ ಕೆಡಿಸಾಕು ಇವತ್ತಾಗಲಿ ನ್ಯಾಯಾಧೀಶದವರು ಅತ್ತಾಗ ಆದೇಶ ಮಾಡಿದ್ದಾರೆ. ಆದರೆ ಇಷ್ಟೇನೈತಿ, ಇವತ್ತು ಚಿಕ್ಕೋಡಿಯಲ್ಲಿ ಮುನ್ಸಿಪಾಲ್ಟಿ ಐತಿ, ಸಭೆ ಐತಿ, ಆ ಸಭೆದಾಗ ಚರ್ಚೆ ಆಗಬೇಕು. ಆ್ಯಕ್ಚುಲಿ ಆಲ್ ಆರ್ ಇಲೆಕ್ಟೆಡ್ ಮೆಂಬರ್ಸ್, ಯಾವುದು ಕೆಡಿಸ್ಬೇಕು ಯಾವ್ದು ಕಟ್ಟಬೇಕು ಲೀಗಲಿ ಪರ್ಮಿಷನ್ ಕೊಟ್ಟ ಮೇಲೆ ಮುಂದಿನ ಕ್ರಮ ವಹಿಸಬೇಕು. ಇವತ್ತು ಬೆಳಗ್ಗೆ ಯೋಗ 6 ಗಂಟೆಕ ಅಧಿಕಾರಿಗಳು ತಂದ ಜೆ ಸಿ ಬಿ ತಂದ ಪಾಪ ಅವ್ರ ಮನೆಯಾಗ ಮಲಗಿರು. ಹೆಣ್ಮಕ್ಳು ಅದಾರು ಪಾಪ ಯಾರ್ಯಾರು ಇರ್ತಾರು, ಜೆ ಸಿ ಬಿ ಹಚ್ಚಿದಾಗ ಅನ್ಯಾಯ ಆದಂಗೆ ಆಗ್ತೈತಿ. ನಾವಾಗಲಿ ನಮ್ಮೆಲ್ಲ ಸದಸ್ಯರು ಕೂಡಿ ಅದಕ್ಕೆ ಈಗ ಮುನ್ಸಿಪಾಲ್ಟಿದಾಗ ಚರ್ಚೆ ಆಗಲಿ. ಇವತ್ತು ಸರ್ಕಾರದ ಕೂಟದ ಆದೇಶ ಇದ್ರೆ ಅದು ಆದೇಶ ಪ್ರಕಾರ ಅವರು ಮುಂದಿನ ಕ್ರಮ ವಹಿಸಲಿ. ಬರೀ ಇಲ್ಲ ಅಷ್ಟೇ ಇಲ್ಲ, ಎಲ್ಲೆಲ್ಲಿ ಚಿಕ್ಕೋಡಿದ ಎಲ್ಲೆಲ್ಲಿ ಹಾಕಿದ ಅತಿಕ್ರಮ ಆಗಿದೆ ಎಲ್ಲ ಕಡೆ ಅದು ಮಾಡಲಿ. ಸೊ ಇವತ್ತು ಅವ್ರಿಗೆ ಅವ್ರು ಏನು ಈಗ ಚೀಫ್ ಆಫೀಸರ್ ಹೇಳಿದಾರೆ ತಿರುಗಿ ಕಟ್ಟಿಕೊಡ್ತೀವಿ ಅಂತ ಹೇಳಿದರು.
ಮುಂದೆ ಬರೀ ಅಷ್ಟೇ ಅದನ್ನು ಭಾಳ ಇಲ್ಲ ವ್ಯಾಪಾರ ಮಾಡಕ್ಕೆ ಸ್ವಲ್ಪ ಮುಂದೆ ಕಟ್ಟಿದರು ಹೌದು ಬೆಳಿಗ್ಗೆ ಹೆಣ್ಮಕ್ಳು ಅದಾರು ಹೋಗಿ ಜೆ ಸಿ ಬಿ ಹಚ್ಚಿ ಇದೆಲ್ಲ ಮಾಡೋದು ತಪ್ಪಾಗ್ತೈತಿ ಅದಕ್ಕೆ ನಾ ಮುಂದೆ ಇವತ್ತು ಬಂದು ಬೆಳಿಗ್ಗೆ ಅಲ್ಲಿ ಕುಂತ ತರಬೇಕಾಗಿತ್ತು ಇಟ್ ಈಸ್ ಚೀಫ್ ಆಫೀಸರ್ ನೋಟಿಸ್ ಕೊಡಬೇಕಾಗಿತ್ತು ಆಲ್ ಎಲೆಕ್ಟೆಡ್ ಸದಸ್ಯರ ಸಭೆದಾಗ ಚರ್ಚೆ ಆಗಬೇಕು